ಸತ್ಯದ ಪ್ರಾರಂಭಿಕ ಹಂತದಲ್ಲಿಯೇ ಅಂಕವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ರೈಡಿಂಗ್ ಅಲ್ಲಿ ಕಾಸಿ ಏಳು ಆಟಗಳು ನಡೆದ ಬೋನಸ್ ಕೂಡ ಆನದತ್ತ ಒಂದು ಸಂದರ್ಭದಲ್ಲಿ ಎರಡು ಬಲಿಷ್ಠವಾದಂತಹ ತಂಡಗಳ ನಡುವೆ ಪಂದ್ಯ ಪ್ರಾರಂಭವಾಗಿದೆ ಶಬ್ದ ಅಂಕ अमृत वारियर्स सुंदर आटगार नील आटगार एतर निल साकु सदर्भ कबड्डिया आटे उपयोग आटगार अनुभवी आटगार अनुभव अमृत अवंत सदर्भदू ना का प्रेक्षक प्रोत्साहन तोर्ती अस्ट अत्यद्भुत पंदाटू प्रारंभवा इन असली आट शुरू इन प्रेक्षक ग्यलरी फुल आगे आव असली आट अभी शुरू दिस इज द ट्रेलर पिक्चर अभी बाकी है अंक पंद्य साइडिंग अत्यद्भुत रनिंग अनुभवी आटगार महेश हिंदी दाड़ी अंक पड़ी तुकाराम महेश बेजार अंकोट्र अन्सते रनिंग हैंड टच मुखेन अंक रेडिंग नागराज लाइव निधान गति पंद साइए आटकार नदे रीतिया बोनस सदर्भली अत्यंत तीक्षण राइट नल्ली वारियर्स तंडद नायक महेश वंदे मातरम तंडद नायक स्टार प्लेयर कासिम राइट नल्ली चिक्रहल्ली अरसापुरद कीर्ति पताकेयन्न इडी तालूकु जिल्लेयल्ली पसरिसिद आटगार कासिम अदे रीति
वारियर्स पर कार्तिक अत्यंत अनुभवी आटगार कारण सुलिकट्टी ग्राम कीर्ति पताक जिले पसरसद आटगार रेड नावे अंक रेड नदे ऊर तुकार रेड न इवरू सह बलिष्ठ कलगटगी तालूक बलिष्ठ डिफेंडर आलौंडर याद समय पंद चित्रण बदल आटगार आड़ता ना का रईट नायक महेश पाटील ಇದು ವಾರಿಯರ್ ತಂಡಕ್ಕೆ ಡು ಆರ್ ಡೈ ರೈಟ್ ಮಡು ಇಲ್ಲವೇ ಮಡಿ ರೈಟ್ ನಲ್ಲಿ ತುಕಾರಾಮ್ ರೈಡ್ ಮಾಡುತ್ತಿದ್ದಾರೆ ಅನುಭವಿ ಆಟಗಾರ ಇನೇಶ್ ಪಾಟೀಲ್ ವಾರಿಯರ್ಸ್ ತಂಡದ ನಾಯಕರು ಅವರ ಅನುಭವ ಈ ಸಮಯದಲ್ಲಿ ಅತಿ ಮುಖ್ಯವಾಗಿರುವಂತದ್ದು ಅತ್ಯಂತ ನೀಲಕಾಯದ ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ಕಾಯವನ್ನ ಹೊಂದಿರುವ ಆಟಗಾರ ಮಹೇಶ್ ಈಗ ರೈಟ್ ನಲ್ಲಿದ್ದಾರೆ ನಾಯಕ ಹಾಗೂ ಸ್ಟಾರ್ ಪ್ಲೇಯರ್ ಮೂಲತಃ ಪರ್ಸಾಪುರದ ಕಾಸಿಂ ಯಾವುದೇ ಸಮಯದಲ್ಲೂ ಪಂದ್ಯದ ಫಲಿತಾಂಶವನ್ನೇ ಬದಲಿಸಬಲ್ಲಂತಹ ಬಲಿಷ್ಠ ಆಟಗಾರ ಕೊನೆಯ ಪಂದ್ಯದಲ್ಲಿ ಅದನ್ನು ನೋಡಿದ್ದೇವೆ ಒಂದು ಅಂಕದೊಂದಿಗೆ ಹಿಂತಿರುಗುತ್ತೆ ಈಗ ರೈಡ್ ನಲ್ಲಿ ಅಂಕಗಳ ಮುನ್ನಡೆಯೊಂದಿಗೆ ಒಂದೇ ಮಾತರಂ ತಂಡ ಮುಂದಿದೆ ನೀಲಕಾಯದ ವಾರಿಯರ್ಸ್ ತಂಡದ ಆಟಗಾರ ರೈಡ್ ನಲ್ಲಿ ಯಾವುದೇ ಅಂಕಗಳನ್ನು ಹಿಂದಿರುಗಿದರೆ ಇದು ಒಂದೇ ಮಾತರಂ ವಾರಿಯರ್ಸ್ ತಂಡಕ್ಕೆ ಸೂಪರ್ ಟ್ಯಾಕಲ್ ಅವಕಾಶ ಇದು ವಾರಿಯರ್ಸ್ ತಂಡಕ್ಕೆ ಸೂಪರ್ ಟ್ಯಾಕಲ್ ಅವಕಾಶ ಮೂರು ಅಥವಾ ಅದಕ್ಕಿಂತ ಕಡಿಮೆ ಡಿಫೆಂಡರ್ ಗಳು ಫೀಲ್ಡ್ ನಲ್ಲಿದ್ದಾಗ ಅವರಿಗೆ ವಿಫಲವಾಗಿದೆ ವಾರಿಯರ್ಸ್ ತಂಡ ದಾಳಿ ಅಂಕಣದಲ್ಲಿ ಕೇವಲ ಎರಡು ಆಟಗಾರರು ಇರುವಂತದ್ದು ರೈಡಿನಲ್ಲಿ ಮಹೇಶ್ ಅನುಭವಿ ಆಟಗಾರ ಈಗಾಗಲೇ ಆರು ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಕ್ತಾ ಇರುವಂತದ್ದು ತೃತೀಯ ದಿನದ ಪಂದ್ಯ ನಾಳೆ ಕೂಡ ಅಂತಿಮ ಹಂತದ ಪಂದ್ಯ ಆಟಗಳು ಕೂಡ ನಡೆಯುವಂಥದ್ದು ರೈಡಿನಲ್ಲಿ ನೀಲಕಾಯದ ಆಟಗಾರನಿಂದ ದಾಳಿ ಆರು ಅಂಕದ ಮುನ್ನಡೆಯೊಂದಿಗೆ ಪಂದ್ಯ ಸಾಕ್ತಾ ಇದೆ ಈ ಪಂದ್ಯದ ನಂತರದ ಪಂದ್ಯಕ್ಕಾಗಿ ಈ ಪಂದ್ಯದ ನಂತರದ ಪಂದ್ಯಕ್ಕಾಗಿ ಯುಕೆ ವಾರಿಯರ್ಸ್ ವರ್ಸಸ್
एमटीआर राइडर्स कलगटकी एरडु तंडद नायकर नाणिचुमिकेगागि अंकणदत्त आगमिसबेकु ई पंद्य मुगिद नंतरदल्लि अंकणवन्नु प्रवेशिसबेकु यूके वॉरियर्स वर्सस् एमटी राइडर्स सॉरी एमटीआर राइडर्स कलगटकी अनुभवी आटगार दाड़ अंकव कड़ियल आटगार मुत्तु मन कार बंगले सतत दिन अत्यद्भुत पंद्रे प्रमुख पात्र वह तीर्पगार अंदर तपे साध्य सूपर टैकल अवकाश पंदवलिय तीर्पगारे श्रीयुत सिद्धू हल्ली सिद्धू होली सर राष्ट्रीय तीर्पगार अदे रीतिया लक्ष्मण सर इवर कूड़ा आटगार गमन के अभी पांच मिनट का खेल बाकी है निमिष आट बाकी लक्ष्मण सर राष्ट्रीय तीर्पगार अदर जो इन कृष्ण सर जो विठल अलगबाड़ी जो वीरेश सर मैक्सी सर इधर जो बसवराज हुलिकट्टी सर इधर जो चंद्र पटाड़ी सर इवरेलू कूड़ा श्री रामदूत स्पोर्ट्स क्लब कलगटकी संतोष लाड फाउंडेशन संतोष लाड फाउंडेशन हृत्पूर्वक अभिनंदने सल्ता कार्यक्रम यशस्वी आगे अंतर्रे आटगार गमन के नाकु निमिष आट बाकी दाड़ी अंकव पड़ियल आटगार डू आर डाइ साकु नुग्गिद्रु वंदे मातरम तंडक्कु डू आर डाइ राइड नल्लि वंदे मातरम तंडद तुकाराम राइड नल्लि थर्ड राइड डू आर डाइ एरडु तंडद अत्यद्भुत दाड़ी प्रदर्शन अस्त उत्तम राइड टू प्लस टू फोर फाइव साकु अंक मुन पंद्य सकता हद अंक मुन पंद्य सर गमन के निमिष आट बाकी बलबिदे अवंत पंद्यद अंतिम हंतदल्लि तोरिस्ता इदे अमृत वारियर्स तंड ओंदु वेगद दाळिगे मुंदागिरुवंतद्दु महेश अवरु ओंदु पर्शूट यत्न
ಕಸಿಂ ಅವರು ಒಂದು ಪರ್ಶುಟ್ಟ ಯತ್ನ ಬರೆ ಮಾಡಿರುವಂತದ್ದು ಈ ಒಂದು ದಾಳಿಯಲ್ಲಿ ಎರಡು ತಂಡದ ಆಟಗಾರ ಗಮನಕ್ಕೆ ಮೂರು ನಿಮಿಷದ ಆಟ ಬಾಕಿ ಸರ್ ಬರಲಿ ಮನೋ ದಾಳಿಯಲ್ಲಿ ಸಿದ್ಧು ಉತ್ತಮವಾದಂತಹ ಡಿಫೆನ್ಸ್ ಟ್ಯಾಕಲ್ ಲಾಸ್ಟ್ ಟೂ ಮಿನಿಟ್ಸ್ ಒಂದೇ ಮಾತಾರಂ ಕಲಘಟಗಿ ತಂಡದ ಆಟಗಾರರಿಂದ ಎರಡು ತಂಡದ ಆಟಗಾರ ಗಮನಕ್ಕೆ ಕೊನೆಯ ಒಂದು ನಿಮಿಷದ ಆಟ ಬಾಕಿ ಅಭಿ ಏಟ್ ಮಿನಿಟ್ ಕೇಳ್ ಬಾಕಿ ಹೈ ನಾಲ್ಕು ನಿಮಿಷ ಇದೆ ಆಮೇಲೆ ಮೂರು ನಿಮಿಷ ಇದೆ ಮತ್ತು ಮೂರು ನಿಮಿಷ ಇದೆ ಎರಡು ನಿಮಿಷ ಇದೆ ಮೂರು ನಿಮಿಷ ಇದೆ ಮೂರು ನಿಮಿಷ ಇತ್ತು ಅದಕ್ಕೆ ನಿನಗೆ ಆಗ ಎಂತ ನಿಮಿಷ ಹೇಳಲಿಲ್ಲ ಎರಡು ನಿಮಿಷ ಈ ಪದ್ಯದ ನಂತರದ ಪಂದ್ಯಕ್ಕಾಗಿ ಯುಕೆ ವಾರಿಯರ್ಸ್ ಕಲಘಟಗಿ ವರ್ಸಸ್ ಎಂ ಟಿ ಆರ್ ರೈಡರ್ಸ್ ಕಲಘಟಗಿ ಮುಂದಿನ ಪಂದ್ಯಕ್ಕಾಗಿ ಯುಕೆ ವಾರಿಯರ್ಸ್ ತಂಡ ಹಾಗೂ ಎಂ ಟಿ ಆರ್ ರೈಡರ್ಸ್ ತಂಡಗಳು ತಯಾರಲ್ಲಿರಬೇಕು. ಈಗಾಗಲೇ ಪಂದ್ಯ ಮುಕ್ತಾಯದ ಹಂತದಲ್ಲಿ ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಆಟ ಮುಕ್ತಾಯವಾಗಲಿದೆ. ಹಾಗಾಗಿ ಎರಡೂ ತಂಡದ ಆಟಗಾರರು ತಮ್ಮ ತಯಾರಿಯನ್ನು ಮಾಡಿಕೊಂಡು ಗ್ರೌಂಡ್ ಕಡೆ ಬರಲಿಕ್ಕೆ